ಮಾತಾಡ್ತಾರೆ. ನಮ್ಮಿಬ್ಬರ ಪ್ರೀತಿ ಪ್ರೇಮ ಎಷ್ಟು ಪವಿತ್ರವಾಗಿದೆ ಅಂತ ನಿನ್ನ ಅಣ್ಣ ಅಜ್ಜಿಗೆ ಗೊತ್ತಿಲ್ಲ. ನಾಳೆ ನಾ ಇಬ್ಬರು ಮರ್ಯಾದ ನಂತರ ಈ ವಿಷಯ ನಿನ್ನ ಅಣ್ಣ ಅಜ್ಜಿಗೆ ಗೊತ್ತಾದ್ರೆ ಇದನ್ನು ಮುಚ್ಚಿಕೊಳ್ಳಬಹುದು ಅಂತ ನನ್ನ ಉಪಾಯ. ನಿನ್ನ ಉಪಾಯದಲ್ಲಿ ನನಗೆ ಅಪಾಯ ಮಾಡಿಲ್ಲ ಅಂತ ನನಗೆ ಮಾತು ಕೊಡಿ. ಹೇಳ್ತೇನೆ ಬಂದ್ರ ನನ್ನ ಮಾತಿನಲ್ಲಿ ಮೋಸವಿಲ್ಲ. ನಾಳೆ ನಾನು ನನ್ನ ಮದುವೆಯಾದರೆ ನನ್ನ ಮನೆಗೆ ಕರೆದುಕೊಂಡು ಹೋಗಿ ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ. ಎತ್ತವ ರಾಣಿಗೂ ಈ ಮಾತು ಸತ್ಯ. ನಿಮ್ಮ ಮಾತಿಗೆ ನನಗೆ ನಂಬಿಕೆ ಇದೆ. ಆದರೂ ನಾವಿಬ್ಬರು ಕೋರ್ಟಿನಲ್ಲಿ ಮದುವೆಯಾಗುವಾಗ ನನ್ನ ಅಣ್ಣ ಅತ್ತಿಗೆರೆಡ ಕಳಿಸ್ಕೊಡ್ತೀನಿ. ಅಲ್ಲಿಗೆ ಕಾಣಗಳಂತೆ ನನ್ನ ಅಣ್ಣ ಅತ್ತಿಗೆರೆದ್ದ ಅವರೇ ನನ್ನ ಬಾಲಿನ ಬೀದರು. ಆದಷ್ಟು ಬೇಗ ಈ ವಿಷಯವನ್ನ ಅವರಿಗೂ ತಿಳಿಸ್ತೀನಿ. ಹೊರ ಯಾರು ಎಂದು ಕೇಳಿದರೆ ಬೆಂಗಳೂರಿನ ಅಂತ ಹೇಳ್ತೀನಿ. ಅಂದಾಗಿ ನಿನ್ನ ಅಣ್ಣ ಅತ್ತಿಗೆ ಯಾವ ಊರಿನಲ್ಲಿದ್ದಾರೆ? ನಮ್ಮ ಊರಿನಲ್ಲೇ ಇದ್ದಾರೆ. ಯಾವ ಊರು? ನಮ್ಮೂರು. ಅಲ್ಲ, ನಿಮ್ಮ ಸ್ವಂತ ಊರು ಯಾವುದು ಅಂತ ನೀವೇ ನನಗೆ ಹೇಳಿಲ್ಲ. ಅದ್ಮೇಲೆ ನಮ್ಮ ಊರು ಯಾವುದು ಅಂತ ನಾನ್ಯಾಕೆ ನಿಮ್ಗೆ ಹೇಳ್ಬೇಕು? ಅದೆಲ್ಲ ಮದುವೆ ತಿಳಿಸಿ. ನಮ್ಮ ಊರು ಯಾವುದು, ನಿಮ್ಮ ಊರು ಯಾವುದು ಅಂತ ಅಲ್ಲೇ ತಿಳ್ಕೊಂಡ್ರಾಯ್ತು. ಒಟ್ಟಲ್ಲಿ ನಾವಿಬ್ಬರು ನಂಬಿರೋ ಪ್ರೀತಿ ಹಸಿಗಳು ಅಷ್ಟೇ ಸಾಕು. ನಮ್ಮಿಬ್ಬರಿಗಾದ್ರೆ ಗೊತ್ತಿರಬೇಕಲ್ಲ ಮಧುರ, ನಾನ್ಯಾರು ನೀನ್ಯಾರೋ ಎಂಬುದನ್ನು. ನಾನು ನಿಮ್ಮ ಹೃದಯರಾಗಿ, ನೀವು ನನ್ನ ಬಾಲಿನ ನಾವಿಕೆ, ನಾವು ಯಾರಿಯಾಗಿರಲಿ ನಮ್ಮ ಪ್ರೀತಿಯ ಜೋಡಿಯಲ್ಲಿ ನಾವಿಬ್ಬರು ನವದಂಪತಿಗಳೇ ಆಗಿಕೊಡುತ್ತೇವೆ. ಬರುವ ಅಲೆಗಳಿಗೆ ಹೆದರದೆ ಸಾಗರದ ದಡ ಸೇರಿ ಸತಿ ಪತಿಗಳಾಗಿ ಸಂಸಾರದ ಸ್ವರ್ಗದಲ್ಲಿ ಜೋಡಿ ಹಕ್ಕಿಗಳಾಗಿ ಬರುತ್ತೇವೆ. ನಿನ್ನಂತ ಸಂಗಾತಿ ನನ್ನ ಸತಿಯಾಗಿ ಬಂದರೆ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವನು. ಅಂತ ರೂಪಸಿ ನೀನು, ಅಂತ ಗುಣವಿರೋ ನೀನು. ನಿನ್ನಂತ ಒಂದು ಹೆಂಡತಿಯಾಗಿ ಪಡಿಬೇಕಾದ್ರೆ ನಾನು ಕೋಟಿ ಪುಣ್ಯ ಮಾಡಬೇಕು. ಮಾತ್ರ ರಂಭಿನೂ ಅಲ್ಲ, ಊರ್ವಶಿನೂ ಅಲ್ಲ. ರಂಭೆ ಓಡಿಸುವರು ನಿನ್ನ ಮುಂದೆ ತನ್ನ ಸಮಾನ. ನಿನ್ನನ್ನು ಹೆಚ್ಚು ಮಾಡಿದ ಜನ್ಮ ಬಂದು ಬುದ್ಧಿವಂತ. ಹೋಗಿ, ತುಂಬಾ ಸಂತಾಪ ನಡೆಸಿದ್ದೀರಿ. ನೀವು ಹೀಗೆಲ್ಲ ಮಾಡಿದ್ರೆ ನನಗೆ ತುಂಬಾ ನಾಚಿ ಆಗುತ್ತೆ. ಈ ನಾಚಿನಷ್ಟು ಮೌನ ತಾಳಿದಷ್ಟು ಮನಸ್ಸಿನ ಯಾವ ನನ್ನ ಕನ್ನಡಿ ಮಗ. ನಿಮ್ಮ ದೃಷ್ಟಿಯಲ್ಲಿ ಯಾರ್ಯಾರು ಹೇಗೆ ಕಾಣ್ತಾರೋ ಆ ಶಿಲ್ಲಿಗೆ ಗೊತ್ತು.
ಹರಿ ಅನುರಾಧ.